ಕನ್ನಡ ಕನ್ನಡ ಅಣಗೊಪ್ಪು ಓಬವ ಅಣಗೊಪ್ಪು ಓಬವ ಅಯ್ಯಯ್ಯೋ. ಮಾಲೂರು ನಗರದಲ್ಲಿ ಭೂ ಪರಿವರ್ತನೆ ಆಗದೆ ಸರ್ವೆ ನಂಬರ್ಗಳಿಗೆ ನಗರಸಭೆ ಅಧಿಕಾರಿಗಳು ಅಕ್ರಮ ಖಾತೆ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿ ಅಕ್ರಮವೆಸಗಿರುವ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳುವಂತೆ ಕರವೇ ಅಧ್ಯಕ್ಷ MS ಶ್ರೀನಿವಾಸ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಪೌರಾಯುಕ್ತ ಮಹದೇವ್ ಅವರಿಗೆ ಮನವಿ ಸಲ್ಲಿಸಿದರು. ಒಂದು ಮನವಿಯನ್ನು ಕೊಟ್ಟಿದ್ದೀವಿ ನಮ್ಮ ಪೌರಾಯುಕ್ತರಿಗೆ. ಆ ಮನವಿ ವಿಷಯ ಏನಂದರೆ, ನಮ್ಮ ಮಾಲೂರಿನಲ್ಲಿ ಪಟಾಲಮ್ಮ ಬಡಾವಣೆಯಲ್ಲಿ 213 ಮತ್ತು 216 ಅಂತ 2 ಸರ್ವೆ ನಂಬರಲ್ಲಿ ಜಾಗ ಇದೆ. ಆ ಜಾಗ ಬಂದು ಯಾವುದೇ ರೀತಿಯಲ್ಲಿ ಭೂ ಪರಿವರ್ತನೆಯೂ ಆಗಲಿಲ್ಲ ಮತ್ತು ನಮ್ಮ ಟೌನ್ ಪ್ಲಾನ್ ಅಪ್ರೂವಲ್ಲು ಆಗದೇ ನಮ್ಮ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿ ಅವ್ರ ಹತ್ರ ಲಕ್ಷ ಹಣವನ್ನು ಪಡ್ಕೊಂಡು ಅದರಿಗೆ ಈ ಖಾತೆ ಅಧಿಕೃತ ಅಂತೇಳಿ ಈ ಖಾತೆ ಅನಾಥೆ ಮತ್ತು ಇನ್ನೊಂದು ಬೇರೆ 5 ಒಟ್ಟು 29 ಇಕ್ಕಿದ್ದಾರೆ. ಅದ್ರ ವಿರುದ್ಧ ನಾವು ಕಾನೂನು ಕ್ರಮ ಕೈಗೊಳ್ಳಲೇ ಮಾಡಬೇಕು, ಅವರನ್ನು ಮನೆಗೆ ಕಳಿಸ್ಬೇಕು ಅಂತೇಳಿ ಇವತ್ತು ಮನವಿ ಕೊಟ್ಟಿದ್ದೀವಿ. ಈ ವೇಳೆ ಕರವೇ ತಾಲೂಕು ಅಧ್ಯಕ್ಷ MS ಶ್ರೀನಿವಾಸ್ ಮಾತನಾಡಿ, ಮಾಲೂರು ನಗರದ ಸರ್ವೆ 213, 216 ನಂಬರ್ಗಳಲ್ಲಿ ವಿವಿಧ ವಿಸ್ತೀರ್ಣಗಳ ಪಹಣಿ ಇರುತ್ತದೆ. ಸದರಿ ಸರ್ವೆ ನಂಬರ್ಗಳು ಭೂ ಪರಿವರ್ತನೆ ಆಗಿರುವುದಿಲ್ಲ ಹಾಗೂ ಮಾಲೂರು ಯೋಜನಾ ಪ್ರಾಧಿಕಾರದಿಂದ ನಕ್ಷೆ ಅನುಮೋದನೆಯನ್ನು ಪಡೆದಿರುವುದಿಲ್ಲ. ಆದರೂ ಸಹ ಈ ಖಾತೆಗಳನ್ನು ಮಾಡಿ ನಗರಸಭೆಗೆ ಆರ್ಥಿಕ ನಷ್ಟ ಉಂಟು ಮಾಡಿ ಕರ್ತವ್ಯ ಲೋಪ ಎಸಗಿ ಅಕ್ರಮದಿಂದ ಕಾನೂನು ಬಾಹಿರವಾಗಿ ಖಾತೆಗಳನ್ನು ಮಾಡಿ ಲಕ್ಷಾಂತರ ರುಗಳ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ. ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂದಾಯ ಅಧಿಕಾರಿ ಚಂದ್ರು ಎಂ, ಕಂದಾಯ ನಿರೀಕ್ಷಕ ಅನಿಲ್ BV, ವಿಷಯ ನಿರ್ವಾಹಕರು ಮಂಜುನಾಥ್, ಡಾಟಾ ಎಂಟ್ರಿ ಆಪರೇಟರ್ ಶ್ರೀನಾಥ್ ಇವರೆಲ್ಲರೂ ಸೇರಿ ಅಕ್ರಮದಲ್ಲಿ ತೊಡಗಿ ಕರ್ತವ್ಯ ಲೋಪ ಎಸಗಿರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ಕಾನೂನು ಬಾಹಿರವಾಗಿ ಮಾಡಿರುವ ಅಕ್ರಮ ಖಾತೆಗಳನ್ನು ರದ್ದುಪಡಿಸಿ ಕರ್ತವ್ಯ ಲೋಪವೆಸಗಿರುವ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿರುವ ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಹಾಗೂ ಇವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಇಲ್ಲವಾದಲ್ಲಿ ನಗರಸಭೆ ಮುಂಭಾಗದಲ್ಲಿ ಅನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಉಪಾಧ್ಯಕ್ಷ ನಾರಾಯಣಸ್ವಾಮಿ, ಯುವ ಘಟಕ ಅಧ್ಯಕ್ಷ ML ಸಂತೋಷ್, ನಗರಾಧ್ಯಕ್ಷ CN ನವೀನ್, ಚೇತನ್, ರಾಮಕ್ಕ, ರಮೇಶ್, ಐರನ್ ಅಮರ್, ಲವ, ಆಟೋ ಅಮೀರ್, ಬೊಪ್ಪನಹಳ್ಳಿ ವೆಂಕಟೇಶ್, ವಿಜಿ, KK ಮಂಜು, ಸದಾಶಿವಾಚಾರಿ, ಕೃಷ್ಣಮೂರ್ತಿ, ಶಿವು, ವಾಸಿಂ, ಪ್ರಶಾಂತ್, ರವೀಂದ್ರ, ಸುಬ್ರಮಣಿ, ಶಂಕರ್, ಪ್ರತಾಪ್ ಸೇರಿದಂತೆ ಹಲವಾರು ಕಾರ್ಯಕರ್ತರು ಹಾಜರಿದ್ದರು. ಕನ್ನಡ ಕನ್ನಡ ಅಣಗೊಪ್ಪು ಓಬವ ಅಣಗೊಪ್ಪು ಓಬವ